ಹೇಗೆ ಅವ್ರು 140 ದಿನ ಶಿವನಂತೆ 140 ದಿನಕ್ಕೆ ಅವ್ರ ಮೇಲಿನ ಪ್ರೀತಿ ಅಭಿಮಾನ ಜಾಸ್ತಿನೇ ಆಗ್ತಾ ಇದೆ ಅಂತ ಗಮನಿಸಿದ್ದೀನಿ. 140 ಎಲ್ಲಿವರೆಗೂ ಇರುತ್ತೋ ಅಲ್ಲಿವರೆಗೂ ಹೋಗ್ತಾ ಇರ್ತದೆ. ನನ್ನ ವ್ಯಕ್ತಿತ್ವ ಯಾವಾಗಲೂ ಇಂಪಾರ್ಟೆಂಟ್ ಅಂತ ದೊಡ್ಡದಾಗ್ತಾನೆ ಇರುತ್ತೆ. ದೊಡ್ಡದಾಗ್ತಾನೆ ಇರುತ್ತೆ ಸರ್. ಮೈಸೂರು ಯೋಗ ಉತ್ಸತಿನ ಬರೋದು ಯೋಗ್ಯತೆ ಒಂದೇನೆ ಕೊನೆವರೆಗೂ ಹೊಡೆಯುದು. ಕಲೆ ಮತ್ತೆ ವ್ಯಕ್ತಿತ್ವ ವ್ಯಕ್ತಿಯನ್ನ ಜೀವಂತವಾಗಿರಿಸುತ್ತೆ ಅಂತ ಹೇಳ್ತಾರೆ. 100% ಯಾವಾಗ ಅಮರವಾಗಿರುತ್ತೆ. ಬೇರೆ ಏನೇ ಮಾತಾಡ್ಬೋದು ಏನೇ ಅನ್ಬೋದು ಅದೇನ್ಬೋದು ಅಮರವಾಗಿರೋದು ಯಾವಾಗಲೂ ಯಾವಾಗಂದ್ರೆ ಒಳ್ಳೆತನಕ್ಕೆ ಯಾವಾಗ ಅಮರ. ಮೈಸೂರು ವಿಶ್ವವಿದ್ಯಾಲಯದಿಂದ ಡಾಕ್ಟರೇಟ್ ಘೋಷಣೆ ಮಾಡಿದ್ದಾರೆ ಸರ್. ಅಪ್ಪಾಜಿಗೂ ಸಹ ಅಲ್ಲಿಂದ ಡಾಕ್ಟರೇಟ್ ಕೊಟ್ಟಿದ್ರು. 1966 46 ಆಗಿದೆ. ಅದೇ ಒಂದು ವಿವಿಯಲ್ಲಿ ಒಂದು ಪ್ರತಿಕ್ರಿಯೆ ತುಂಬಾ ಹೆಮ್ಮೆ ಅನ್ಸುತ್ತೆ. ನಿಜ ಇದ್ರ ಮೇಲೆ ಇನ್ನೇನ್ ಬೇಕು ನಮ್ಗೆ. ಶಿವಣ್ಣನು ಡಾಕ್ಟರ್ ಹಾಗಾಗಿ ನೀವೆಲ್ಲ ಭಾಗ್ಯವಂತರ ನಿಜವಾಗ್ಲು ಭಾಗ್ಯವಂತ. ಸರಿ, ಫಿಲಮಲ್ಲಿ ಸಾಕಷ್ಟು ಸರ್ಪ್ರೈಸ್ ಎಲಿಮೆಂಟ್ ಇದ್ದು ಒಂದ್ ಕಡೆ ನೀವು ಪುನೀತ್ ರಾಜ್ಕುಮಾರ್ ಅವರಿಗೆ ವಾಯ್ಸ್ ಕೊಟ್ಟರೆ ನಿಮ್ಗೆ ಮತ್ತೊಬ್ರು ಕೊಟ್ಟಿದ್ದಾರೆ ಅನ್ನೋದು ಅಲ್ಲಿ ಸ್ಪಷ್ಟವಾಗಿ ಗೊತ್ತಾಗುತ್ತೆ. ಅದ್ ಹಿಂದಿನ ವಾಯ್ಸ್ ಅದು ಬೇರೆ ಉಂಟು. ಅಣ್ಣನ ವಾಯ್ಸ್ ಅನ್ನೇ ಟೋನ್ ಮಾಡಿದೀವಿ. ಟೋನ್ ಮಾಡಿ ಮುಂದಿನ ಇದ್ರಲ್ಲಿ ಡೇಟ್ಸ್ ನೋಡ್ಕೊಂಡು ನಾವು. ಸರ್, ಇವತ್ತು ರಿಲೀಸ್ ಇತ್ತು ಸಿನಿಮಾ ಬೆಂಗಳೂರು ಮತ್ತೆ ಇತರ ಕಡೆ ಎಲ್ಲಾ ಜಿಲ್ಲೆಗಳಲ್ಲೂ ರಿಲೀಸ್ ಆಗಿದೆ. ಮೈಸೂರ್ನ ಯಾಕೆ ನೀವು ಆಯ್ಕೆ ಮಾಡಿ? ಯಾಕಪ್ಪ ಮೈಸೂರು ವಿಶೇಷವಾಗಿ ಮೈಸೂರಿಗೆ ಏನೋ ಒಂದು ಪ್ರೀತಿ ಮೈಸೂರು ನೋಡೋಣ ಅಂತ ಒಂದು ಆಸೆ. ಅಂತ ಶೂಟಿಂಗ್ ಬಂದಿದೆ, 2 ದಿನ ಇತ್ತು ಶೂಟಿಂಗ್. ಬಟ್ ಅದಾದ್ಮೇಲೆ ನಾನು ನೆನ್ನೆ ಬುಧವಾರನೇ ಹೋಗ್ಬೋದಾಗಿತ್ತು. ಬಟ್ ಇಲ್ಲಿ ಇಲ್ಲೇ ನೋಡೋಣ ಸಿನಿಮಾ. ಕುಟುಂಬಕ್ಕೆ ಮೈಸೂರು ಭಾವನಾತ್ಮಕವಾಗಿ ಶಕ್ತಿಧಾಮ ಇರ್ಬೋದು, ಚಾಮುಂಡಿ ಬೆಟ್ಟ ಇರ್ಬೋದು, ಮೈಸೂರು ನೋಡೋದೇ ಒಂದು ಖುಷಿ. ಯಾವಾಗಲೂ ಒಂದು ಇಲ್ಲಿ ಶೂಟಿಂಗ್ ಬರ್ಬೇಕಾದ್ರೆ ಅವಂಗೂ ತುಂಬಾ ಇಷ್ಟ. ಮೈಸೂರು ಶೂಟ್ ಮಾಡ್ಬೇಕಂದ್ರೆ ಬಹಳ ಪ್ರೀತಿ. ನಮಗೂ ಅಷ್ಟೇ, ಅಪ್ಪಾಜಿಗೂ ಅಷ್ಟೇ. ಇಲ್ಲಿ ಶೂಟಿಂಗ್ ಮಾಡ್ಬೇಕಂದ್ರೆ ಬಹಳ ಪ್ರಾಣ. ಇಲ್ಲಿರೋ ಜನ ಎಲ್ಲೋದ್ರೆ ಜನ ಚೆನ್ನಾಗಿದ್ದಾರೆ, ಇದರ ಬಗ್ಗೆ ಅಲ್ಲ. ಬಟ್ ಇಲ್ಲಿ ಇರುತ್ತೆ ಪ್ರೀತಿ ಸ್ವಲ್ಪ. ಈ ಭಾಷೆ ಎಲ್ಲ ತುಂಬಾ ಚೆನ್ನಾಗಿರುತ್ತೆ ಕೇಳಕ್ಕೆ. ನ್ಯೂಸ್ ಫಸ್ಟ್ ಪ್ರತಿ ಕ್ಷಣ ನಿಮ್ಮ